ಹತ್ಯೆ ಮಾಡಿದ್ದಾರೆ. ವೀರಪ್ಪನ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ವೀರಪ್ಪನ ಗೊತ್ತಿರೋ ಏನೋ ಫೈರ್ ಮಾಡಿರೋರು, ಅವ್ರು ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದ ತಕ್ಷಣ ಇಲ್ಲಿ ವೀರಪ್ಪನ ಅರ್ಜುನ ಎಲ್ಲರೂ ಇದ್ರು ಕೂಟ ಇಲ್ಲ, ಆ ಗನ್ಗಳು ಅವ್ರಿಗೆ ಎಲ್ಲಾ ಗನ್ಗಳು ಅಲ್ಲಿ ಸಿಗಾಕೊಂಡ್ಬಿಡ್ತು. ನರಸಿಂಹ ಅಂತ ನಮ್ಮ ವಾಚರ್ ಒಬ್ಬ ಅರ್ಜುನನ ಬಾಮ ಇದ, ಅವರು ಪಕ್ಕ ಪಕ್ಕ ರೀಚ್ ಆಗ್ಬಿಟ್ರು. ಇವನು ಮಚ್ಚಿಟ್ಟಿದ್ದ ಮಚ್ಚ ಹೊರಗ ಒಡಿಯೋ ಟೈಮಲ್ಲಿ ಅವನು ಫೈರ್ ಮಾಡ್ಬಿಟ್ಟ. ಕತ್ಲೆ ಅಲ್ಲ, ನಿದ್ದೆಗಣ್ಣಲ್ಲಿ ಓಡಿದ್ದಾರೆ. ಅದರಲ್ಲಿ ನಮ್ಮ ಫಾರೆಸ್ಟ್ ಒಬ್ಬ ಓಡ್ತಾ ಇದ್ದಾನೆ ಅವ್ರ ಜೊತೆ, ಅವನಿಗೆ ಎಲ್ಲ ಕಾಕಿ ಅವರು ಯೂನಿಫಾರ್ಮ್ ಹಾಕಿದ್ರಲ್ಲ ಅವನ ಜೊತೆ ಓಡ್ತಾನೆ. ಡೈ ಸೀಕ್ರ ವಾಡ ಗೋವಿಂದ ಅಂತ ವೀರಪ್ಪ ಕರೆದಿದ್ದಾನೆ. ಅಂದ ಸರ್ ಅವನ ಹತ್ರ ಇದೆ ಸರ್ ಒಂದು ತಾಯ್ತಾ ಅಲ್ಲಿ ಇಂತ ಕತ್ರಿ ಬಿಡ್ತಾರೆ ಮಾಡಿಸ್ಕೊಂಡ್ಬಂದವನೆ ಅಲ್ಲಿ ಮೇಲೆ ಮೇಲೆ ನೀ ಒಡೆ ಬುಲೆಟ್ ಹಿಂಗ್ ದಾಟಿ ಹಿಂಗ್ ತಿರ್ಕೊಂಡು ಹೋಗ್ಬಿಡ್ತದೆ. ಬಿದ್ರಿ ಸಾಹೇಬರು ನಾಯಿಗಳನ್ನ ಹಿಡಿದಿದ್ರು ಆಗ ಫಸ್ಟ್ ಅಲ್ಲಿ, ಅಲ್ಲಿ ಒಂದು ಟವಲ್ಲು ಚಪ್ಪಲಿ ಸಿಕ್ಬಿಡ್ತು, ಹಿಡಿದು ಬಿಡ್ತು ಸೆಡ್ಡು ನಾಯಿ ಎಳೆಯಕ್ಕೆ ಶುರು ಮಾಡ್ಬಿಡ್ತು. ಆಮೇಲೆ ಎಳೆಯಕ್ಕೆ ಶುರು ಮಾಡ್ತು ಪಡಪ ತಗೊಳ ಅಂತ ಅನ್ಬಿಟ್ಟು ಕೊಟ್ರು. ಮದ್ದೂರ್ ಅಂತ ನಗರ ಡಿವಿಜನ್ ಬರ್ತದೆ ಅದು, ಗುಳ್ಳಪೇದ ಹತ್ತತ್ರ. ಅಲ್ಲಿ ಏನಾಗೋಯ್ತು, ಅಡುಗೆ ಮಾಡಿದ್ದಾರೆ ಅವರು, ಪ್ರಿಕಾಷನ್ ಎಲ್ಲ ತಗೊಂಡಿ ತಗತಾ ಇದ್ರು ಅವರು. ಈಗೆಲ್ಲ ಹೊಗೆ ಬಿಟ್ಬಿಟ್ಟಿದ್ದಾರೆ, ಯಾರು ನಿದ್ದಲ್ಲಿ ಎಲ್ಲ ಫುಲ್ ಸ್ಟೇನ್ ಆಗಿತ್ತು ಏನು ಹೊಗೆನ, ಅದು ಆರೋದ್ಮೇಲೆ ಹೊಗೆ ಬೀಳ್ತಾ ಇದೆ. ವಾಚ್ ಟವರ್ ಇಂದ ನಮ್ಮ ಡಿಪಾರ್ಟ್ಮೆಂಟ್ ಅವರು ನೋಡ್ತಾ ಇದಾರೆ. ನೋಡಿದ್ರು ಏನದು ಹೊಗೆ ಬರ್ತಿದೆ, ಬೆಂಕಿ ಗಿಂಕಿ ಬೆಂಕಿ ಸೀಸನ್ ಬೇರೆ, ಎಲ್ಲ ರಶ್ ಆಗಿ ಅಂತ ಅಂದ್ಬಿಟ್ಟು ಇಬ್ರು ಆರ್ ಎಫ್ ಇಬ್ರು ಫಾರೆಸ್ಟ್ ವಾಚರ್ ಗಳೆಲ್ಲ ಬಂದಿದ್ದಾರೆ. ಇವರೆಲ್ಲ ಗನ್ಗಳನ್ನ ಒಂದ್ ಮರಕ್ಕೆ ಜೋಡಿಸಿ ಇಲ್ಲಿ ಎಸ್ಕಾಡ್ ಗ್ರೂಪ್ ಅವರು ಬೆಂಕಿ ಕಾಯ್ಕೊಂಡು ಅವರು ಎಚ್ಚರಾಗಿರ್ಬೇಕಾಗಿತ್ತು, ಅವರು ನಿದ್ದೆ ಮಾಡ್ಬಿಟ್ಟಿದ್ದಾರೆ. ಆ ತರ ಮಾಡೋಂಗಿಲ್ಲ, ಫುಲ್ ಸೇರ್ ಆಗಿತ್ತೆ ನಾವು, ಎಲ್ಲೂ ಆತರ ಮಿಸ್ಟೇಕ್ ಆಗಿಲ್ಲ. ಇವರು ನಿದ್ದೆ ಮಾಡಿದ್ದಾರೆ. ಇವರು ಇವ್ರಿಗೆ ಯಾರು ಅಂದ್ರೆ ಅಲ್ಲಿ ನಗರ ಇವ್ರಿಗೆ ವೀರಪ್ಪನ ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ವೀರಪ್ಪನ ಗೊತ್ತಿರೋ ಏನೋ ಫೈರ್ ಮಾಡಿರೋರು, ಅವ್ರು ಏರ್ ಫೈರ್ ಮಾಡಿದ್ದಾರೆ. ಏರ್ ಫೈರ್ ಮಾಡಿದ ತಕ್ಷಣ ಇಲ್ಲಿ ವೀರಪ್ಪನ ಅರ್ಜುನ ಎಲ್ಲರೂ ಇದ್ರು ಕೂಟ ಇಲ್ಲ, ಆ ಗನ್ಗಳು ಅವ್ರಿಗೆ ಎಲ್ಲಾ ಗನ್ಗಳು ಅಲ್ಲಿ ಸಿಗಾಕೊಂಡ್ಬಿಡ್ತು, ಬಿಟ್ಟು ಓಡೋಗ್ಬಿಟ್ರು. ಆಮೇಲೆ ಇಲ್ಲಿ ಇವನೊಬ್ಬ ನರಸಿಂಹ ಅಂತ ನಮ್ಮ ವಾಚರ್ ಒಬ್ಬ ಇವನು ಅರ್ಜುನನ ಬಾಮ ಇದ, ಅವರು ಪಕ್ಕ ಪಕ್ಕ ರೀಚ್ ಆಗ್ಬಿಟ್ರು. ಇವನು ಮಚ್ಚಿಟ್ಟಿದ್ದ ಮಚ್ಚ ಹೊರಗ ಒಡಿಯೋ ಟೈಮಲ್ಲಿ ಅವನು ಫೈರ್ ಮಾಡ್ಬಿಟ್ಟ, ಅರ್ಜುನ ಬಾಮ ಇದ. ಇವನ್ ಮಚ್ಚಾಟ ಅವನಿಗೂ ಬಿತ್ತು, ಗುಂಡೇಟ್ ಇವನಿಗೂ ಬಿತ್ತು, ಇಬ್ರು ಸ್ಪಾಟ್, ಇಬ್ರು ಸತ್ರು, ಇಬ್ರು ಅಲ್ಲಿ ಸತ್ರು, ಅಲ್ಲೇ ಸತ್ರು. ಆ ತಮಾಷೆ ಏನಾಯ್ತು ಅಂದ್ರೆ, ಆ ದಿನ ರಾತ್ರಿ ಬಂದ್ರು ಬಿ ಎಫ್, ನಾನು ಮಲಗಿದ್ದೆ ಒಂದ್ ಗಂಟೆ ರಾತ್ರಿ, ಶ್ರೀನಿವಾಸ್ ಅವ್ರೆ ಫೋಟೋಗಳು ತಗೊಂಡ್ಬಂದಿದ್ರೆ ಸತ್ತಿರೋದು. ಏ ಇವನ್ನ ಐಡೆಂಟಿಫೈ ಮಾಡ್ತೀನಿ, ಎಲ್ಲ ಬ್ಲಡ್ ಮೊಕ್ಕದ ಮೇಲೆಲ್ಲ ಬ್ಲಡ್ ಇದೆ, ಕತ್ತಲ್ಲೆಲ್ಲ ಬ್ಲಡ್ ಬಾಡಿ ಗೊತ್ತಾಗಲ್ಲ ಸರ್, ಸರಿ ನೋಡು ಸರಿ ನೋಡು ಅಂತ ಎಲ್ಲ ತೆಗೆದು. ಅದೇ ಫಸ್ಟ್ ಕೇಸ್ ನಾನು ಹಿಡಿದು ಅವನ್ನ, ನನಗೆ ಗೊತ್ತಿಲ್ಲ ಅವನೇ ಅಂತ. ಬ್ಲಡ್ ಇದೆಲ್ಲ ಮುಖದ ಮೇಲೆಲ್ಲ, ಯಾರು ಗುರ್ತಿಡೋರು ಬೇಕಲ್ಲ ಸರ್ ಯಾರು ಅಂತ ಹೇಳಿ ಸರ್. ಅವ್ರಂತರ ಸಸ್ಪೆನ್ಸ್ ಮಾತಾಡೋದೆಲ್ಲ ಸಸ್ಪೆನ್ಸ್. ಅವರು ಏ ಇವನು ಅರ್ಜುನ ಬಾಮ ಇದೆ ಅಂತ ಕಡೆ ಚಟಿಪಟ್ಟಿ ಸರ್ ಒಂದು, ಹ್ಮ್ ಸಿಗ್ತಾರೆ ಯಾರವ್ರು ನಡೀರಿ ಸರ್ ಅಂದ್ಬಿಟ್ಟು ಕರ್ಕೊಂಡು ಹೋದು. ಅಲ್ಲಿ ಏನೋ ನಮ್ಮ ದೃಷ್ಟಕ್ಕೆ ನಮ್ಮ ಪಾಲಾರ್ಗೆ ಬಂದು ಬಂದು ಹೋಗೋನು ಅವನು, ಅವನ ಹೆಸರು ಮಾಡ್ತೆ ನಾನು. ಅವನು ನನ್ನ ಜೊತೆ ಮಾತಾಡ್ಕೊಂಡು ಏನಾದ್ರು ಕೂಲಿ ಕೆಲಸ ಇದ್ರೆ ಮಾಡೋನು ಅವನು. ಸರ್ ಏನು ಸರ್ ಇಷ್ಟು ರಾತ್ರಿಯಲ್ಲಿ ಹಿಂಗೆ, ನಿಮ್ಮ ರಾತ್ರಿಯೇ ಬಿಡಿ, ನಾವು ನೈಟ್ ನೈಟ್ ಓಡಾಡ್ತಿಲ್ಲ, ಅವ್ನು ಡೌಟ್ ಬಂದಿಲ್ಲ, ಇದು ಇವನ್ನೇ ಕರ್ಕೊಂಡು ಹೋಗ್ಬೇಕು ನಾನು, ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ಅವ್ರ ಜೀಪ್ನ ಇವ್ರಿಗೆ ಹೇಳಿದೆ. ಹಿಂದೆ ದೂರ ನಿಲ್ಲಿಸಿ ಸರ್, ಜೀಪ್ ನೋಡಿದ್ರೆ ಸ್ವಲ್ಪ ಗಾಬರಿ ಆಗ್ತಾರೆ. ಆಯ್ತಾಯ್ತು ಜೀಪ್ ಹಿಂದೆ ನಿಲ್ಲಿಸಿದ್ರು, ಇವರು ದೂರದಲ್ಲೇ ಒಂದು ಅಂಗಡಿ ಕಟ್ಟೆ ಮೇಲೆ ನಿಂತ್ಕೊಂಡ್ವಿ. ಬಾಯಿಲಿ ಅಂದ್ಬಿಟ್ಟು ಹಂಗೆ ಮಾತಾಡ್ತಾ ಮಾತಾಡ್ತಾ, ಏನು ಸರ್ ಜೀಪು ಅಂದ. ಜೀಪು ಅದೇ ನಾನೇ ಬಂದೆ ಕಡೆ ಅದರಲ್ಲಿ ಅಂತಂದೆ. ಜೀಪ್ ಕೊಡಿದಾರ ಸರ್, ಜೀಪ್ ಕೊಡಿದಾರೆ ಬಾ ಅಂದ್ಬಿಟ್ಟು ಒಂದು ಕಡ್ಡಿ ಕೊಡು ಅಂತ ಸುಮ್ಮನೆ. ಅಷ್ಟು ಜೀಪ್ ನಿಯರ್ ಆಗಿತ್ತು, ಲಕ್ ಅಂತ ಗೊತ್ತಾಗಿದೆ ಜೀಪಿಗೆ. ತಿರ್ಸ್ಕೊಳಕ್ ಶುರು ಮಾಡ್ದ ಅಷ್ಟೊಳಗೆ ಇವರು ಓಡ್ ಬಂದು ಜೀಪ್ ಸ್ಟಾರ್ಟ್ ಮಾಡ್ಬಿಟ್ರು. ಸ್ಟಾರ್ಟ್ ಮಾಡ್ಬಿಟ್ಟು ಪಾಲಾಗ್ಬು ಸಾರ್ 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 ಅಂತ ಏನು ಕಾಲು ಹಿಡಿದಾರೆ. ಏಯ್ ಏನಿಲ್ಲ, ಅಲ್ಲಿ ಯಾರೋ ಸತ್ತವ್ರಂತ ಗುರ್ತಿಡಿಯಕಷ್ಟ ನಾನಿದ್ದೀನಿ ಹೇಳದ್ನಲ್ಲ. ಏಯ್ ಏನಿಲ್ಲ ಕಣ, ಏನಿಲ್ಲ ಗಾಬರಿ ಆಗ್ಬೇಡ ಅಂತ ಅಲ್ಲೇ ಫೋಟೋ ತೋರಿಸ್ರು ಅವನಿಗೆ. ಇದನ್ನಷ್ಟೇ ಅಂತ ಸರ್ ತೆರಿಯಾದ ಅಡಿಯಾಳ ತೆರಿಯೋದು ಸರ್ ಕಾಟು ಮುಡಿಯೋದು ಅಂತ ಅವ್ನಿಗೆ. ಯಾಕೆ ಬ್ಲಡ್ ಎಲ್ಲಾ ಕಡೆ ಬ್ಲಡ್ ಎಲ್ಲ ಸೀರೆ ಆಗಿದೆ ಗೊತ್ತಾಗಲ್ಲ, ಕಂಡು ಬರೆ ಒಂಥರ ವಿಚಿತ್ರವಾಗಿಬಿಟ್ಟಿದ್ದಲ್ಲ. ಆಮೇಲೆ ಕರ್ಕೊಂಡು ಹೋದ್ರು. ನೆಕ್ಸ್ಟ್ ಮಾರ್ನಿಂಗ್ ತಂದು ಎಲ್ಲ ಬೇರೆ ಯಾವ್ದು ಬಸ್ಸಲ್ಲೇನೋ ಬಂದಿಲ್ವ ಸರ್, ಅದು ಇದು ಸರ್ ಅರ್ಜುನ್ ಬಾಂಬೆ ಇದೆ ಸರ್ ಗುರ್ತಿಡಿಯ. ಹೌದು ಸರ್ ಅಲ್ಲೆಲ್ಲ ಇದಾಗಿದ್ರು ಅಂತಂದ. ಸರಿ ಗುರ್ತಿಡಿ ನಾವು, ಒಳ್ಳೇದಾಗಿ ಬಿಡಿ ಸರ್, ನಾನು ಗಾಬರಿ ಆಗ್ಬಿಟ್ಟಿದ್ರು ನನ್ಗೆ ಇಲ್ಲಿ ಕೇಸ್ ತಗೊಳಾಕ್ಬಿಡ್ತಾರ ಅಂತಂದ. ಇಷ್ಟೇ ಈ ಥರದ್ದೆಲ್ಲ ನಮ್ಗೆ ಅಲ್ಲಿ ಹೆಲ್ಪ್ಗಳು ಮಾಡಿ ನೀವು ಅಂತಂದೆ. ಇವರೆಲ್ಲ ಓಡಕ್ ಶುರು ಮಾಡ್ದಲ್ಲ, ನಮ್ಮಲ್ಲಿ ನಗರದ ಫಾರೆಸ್ಟ್ ಒಬ್ಬ ಫೈರಿಂಗ್ ನಡೀತು, ಇವನ್ದೊಂದು ಫೈರ್ ಆಯ್ತಲ್ಲ ಪೆರ್ಮಾಳದು. ಇವ್ರು ಗನ್ ಹತ್ರಕ್ಕೆ ಹೋಗೋಕ್ಕಾಗಿಲ್ಲ, ಅವ್ನು ಇಂಪಾರ್ಟೆಂಟ್ ಡಬಲ್ ಬ್ಯಾರಲ್ ಗನ್ನು ಅವ್ನ ಫೇವ್ರೇಟ್. ಒಂದು ಸೀರೆ ಸುತ್ತಿ ಅವನು ಒಂದು ಹಳೆಯದು ಸೀರೆನ ಸುತ್ತಬಿಟ್ಟು ಅದನ್ನ ಒಂದು ಸ್ಕ್ರಾಚ್ ಕಂಪನಿಯಿಂದ ಯಾವ ತರ ಬಂದಿದೆ ಅದು ಹೆಂಗ್ ಗೊತ್ತಾಯ್ತು ಅಂದ್ರೆ, ಪದ್ಮನಾಭ ಅಂತ ಗಾರ್ಡ್ ಇದ್ದ ಅಲ್ಲಿ. ಸರ್ ನೀವು ವೀರಪ್ಪನ ಗನ್ ನೋಡಿ, ವೀರಪ್ಪನೇ ನೋಡಿಲ್ಲ ಗನ್ನಲ್ಲಿ ನೋಡ್ಲಿ ಅಂದ. ಅವಾಗ ಇನ್ನೂ ಸ್ಟಾರ್ಟಿಂಗ್ ಏನ್ ಸರ್ ಪಳ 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 ಅಂತ ನಾಗರಾವು ಇದ್ರ ತರ ಸ್ಕಿನ್ ತರ ಮಿಂಚುತ್ತೆ ಸರ್, ಹೆಂಗೆ ಹೆಂಗೆ ಓಪನ್ ಆಗಿತ್ತು ನಾನು ಇಲ್ಲ ಅಲ್ಲ ಒಂದ್ ಸೀರೆ ಸುತ್ತಿ ಫುಲ್ ಕವರ್ ಮಾಡಿರ್ತಾನೆ ಸರ್, ಅದು ಆತರ ಹಂಗಿದೆ ಸರ್
ಆಮೇಲೆ ಅದು ತಂದಿನೇ ಐದಾರು ವರ್ಷ ಆಯ್ತಂತೆ ಸರ್, ಈಗ ತಾನೇ ಬ್ರ್ಯಾಂಡ್ ಬಿಚ್ಚದಂಗಿದೆ ಸರ್ ಅದು. ಅದು ನನ್ಗೆ ಗೊತ್ತಿತ್ತು. ಅದಲ್ಲಿ ಬಿಟ್ಬಿಟ್ಟು ಓಡಬಲ್ಲ ಆ ಜಾಗದಲ್ಲಿ ಆ ಗನ್ನು ಸೇರಿ ಅವ್ನ ಫೇವ್ರೇಟ್ ಗನ್ ಅದು ಫೈರ್ ಮಾಡಿದ್ದಾರೆ. ಇವ್ರು ಯಾರು ಅಂತ ಗೊತ್ತಿಲ್ಲ ಅವ್ರಿಗೂ, ಇವ್ರು ಫುಲ್ ಕೂಟ ಬಂದ್ಬಿಟ್ಟಿದೆ ಅಂತ ಹೇಳ್ಕೊಂಬಿಟ್ಟು ಅವ್ರು ಇದ್ದವ್ರು ನಾಲ್ಕು ಜನ ಅಂತ ಅವ್ರಿಗೂ ಗೊತ್ತಾಗಿದ್ರೆ ಏನಾವ್ ಇರೋದು ಕತ್ಲೆ ಅಲ್ಲ ನಿದ್ದೆಗಣ್ಣಲ್ಲಿ ಓಡಿದ್ದಾರೆ. ಅದರಲ್ಲಿ ನಮ್ಮ ಫಾರೆಸ್ಟ್ ಒಬ್ಬ ಓಡ್ತಾ ಇದ್ದಾನೆ ಅವ್ರ ಜೊತೆ, ಅವನಿಗೆ ಎಲ್ಲ ಕಾಕಿ ಅವರು ಯೂನಿಫಾರ್ಮ್ ಹಾಕಿದ್ರಲ್ಲ ಅವ್ನ ಜೊತೆ ಓಡ್ತಾನೆ. ಡೈ ಸೀಕ್ರ ವಾಡ ಗೋವಿಂದ ಅಂತ ವೀರಪ್ಪ ಕರೆದಿದ್ದಾನೆ ಗೋವಿಂದ ಅಂತ ವೀರಪ್ಪ ಅಂದ್ಬಿಟ್ಟು ಆಗ ಇವನು ಸ್ಲೋ ಮಾಡಿ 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 ಹಂಗೇನೆ ಅವ್ರು ಮುಂದೆ ಹೋಗೋದು ಬಿಟ್ಬಿಟ್ಟು ಎರಡು ದಿನ ಆಯ್ತು ಅವ್ನು ಬಂದು ತಿರುಗಿ ನಮಗೆ ಕ್ಯಾಂಪ್ ತಲುಪ ನಮ್ಗೆ ಎದುರಿಕೆ ಆಗ್ಬಿಟ್ಟಿತ್ತು. ಓ ಎಲ್ಲೋ ಜೊತೆಯಲ್ಲಿ ಎಲ್ಲ ಎನ್ಕೌಂಟರ್ ಆಗ್ಬಿಟ್ಟಿದ್ರು. ಎಷ್ಟು ಗನ್ ಸಿಕ್ಕಿತ್ತು ಸರ್ ಒಟ್ಟು? ಆಲ್ಮೋಸ್ಟ್ 8 ಗನ್ ಏನು, ಅದು ಇನ್ನು ನಗರ ಇದರಲ್ಲಿ ಡಿ ಎಸ್ ಪಿ ಆಫೀಸಲ್ಲಿ ಇದೆಯಂತೆ. ನಗರ ಆಫೀಸಲ್ಲಿ ನೆಕ್ಸ್ಟ್ ಅವ್ನ ಏನ್ ಗೋಪಾಲ ಸೂರ್ ಅವ್ರು ಅಟ್ಯಾಕ್ ಮಾಡಿದ ಇಲ್ಲಿಂದ ಎಸ್ ಎಲ್ ಆರ್ ಎತ್ಕೊಂಡು ಎತ್ಕೊಂಡು ನಾವು ಅದೇ ತಮಿಳ್ನಾಡು ಇಂಟರ್ ಸ್ಟೇಟ್ ತಮಿಳ್ನಾಡು ಕರ್ನಾಟಕ ಕೇರಳ ಅಂತ ಕೇರಳದವ್ರು ಯಾರು ಬರಲಿಲ್ಲ ಮೆಂಬರ್ಸ್. ಈ ತಮಿಳ್ನಾಡು ಇವರು ಭದ್ರಸ್ವಾಮಿ ಲಕ್ಷ್ಮಣ್ ಸ್ವಾಮಿ ಇಂಥದ್ದು ಪೂರ್ಣಚಂದ್ರ ಅಂತ ಡಿವೈಎಸ್ಪಿ ಇದೊಂದು ಟೀಮ್ ರೆಡಿ ಮಾಡಿ ಇಲ್ಲೆಲ್ಲ ಇನ್ವೆಸ್ಟಿಗೇಷನ್ ಇನ್ಫಾರ್ಮೇಶನ್ ತೆಗೀರಿ ಅಂತ ಬಿಟ್ಟರು ನಮಗೆ. ಆಕ್ಚುಲಿ ಆ ದಿನ ನಾವು ಬಂದು 3 ದಿನ ಆಗಿತ್ತು. ನಾವು ಅಲ್ಲಿ ಕರಣಮಲೆ ಅನ್ನೋ ಜಾಗದಲ್ಲಿ ಹೋಗಿ ಹಾಲ್ಟ್ ಮಾಡೋದು. ಆ ಕಡೆ ಸೈಡು ಈ ಕಡೆ ತಮಿಳ್ನಾಡು ಆ ಕಡೆ ಕರ್ನಾಟಕ, ನಾವು ತಮಿಳ್ನಾಡು ಬೆಟ್ಟದಲ್ಲಿ ಕೂತಿದ್ವಿ. ಮೊದಲನೇ ದಿನ ಏನು ಆಗ್ಲಿಲ್ಲ, ಎರಡನೇ ದಿನನೂ ಇಲ್ಲ. ಅವನೇ ಐ ಎನ್ ದೊರೆ ನಮ್ಗೆ ಅವರು ಇಲ್ಲಿ ಗೋಪಿನಾಥಮಿಂದ ಕಟ್ಸೋರು ಅಂತ ಅದೇನೋ ಚಿತ್ರಾನ್ನ ಉಳಿಯಾನ ಏನಾದ್ರು ಒಂದು ಟಿಫನ್ ಕ್ಯಾರಲ್ಲಿ ದೊಡ್ಡ ಟಿಫನ್ ಕ್ಯಾರಲ್ಲಿ ಹಾಸ್ಕೊಂಡು ತಗೊಂಬರೋನು. ಅವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಅಲ್ಲಿ ಗೋಪಾಲಕೃಷ್ಣ ಅಂತ ಯಾರೋ ಇರ್ಬೇಕು, ಅವ್ರ ಮನೆಯಿಂದ ಕಟ್ಟಿಸ್ಕೊಂಬರೋನು ದುಡ್ಡು ಅವನು ಕೊಡ್ತಿದ್ವು. ಅವಾಗ ಅವ್ನು ಕಟ್ಟಿಸ್ಕೊಂಬರೋನು ನೀರೇನ್ ಮಾಡೋನು ಕಾರ್ ಟ್ಯೂಬ್ ಅಲ್ಲಿ ಕೆಳಗಡೆ ಕಾವೇರಿ ಏರಿತಿದೆ. ತಮಾಷೆ ಏನಂದ್ರೆ ಆ ನೀರಲ್ಲಷ್ಟೇ ನಾವು ಅಡ್ಜಸ್ಟ್ ಮಾಡ್ಬೇಕು. ಕೆಳಗಿಳಿದ್ರೆ ಚಿನ್ನದ ಕುಂಜಿ ಅಲ್ಲಿದ್ದಾನೆ, ಅವನೇ ರಾಷ್ಟ್ರ ಓಡಿಸೋನು, ಅವನ ಸಮೇತ ವೀರಪ್ಪನ್ನು ಅಲ್ಲಿಗೆ ಬರ್ತಾನೆ, ಅವನ್ನ ಅರೆಸ್ಟ್ ಮಾಡ್ಬೇಕನ್ನೋ ಪ್ಲಾನ್. ಮೇಲೆ ಕೂತಿದ್ವಿ. ಎರಡನೇ ದಿನ ಮೂರನೇ ದಿನ ಆಯ್ತು, ಬೇಜಾರಾಗೋಯ್ತು. ಬಿಸಿಲು ಹೊಡಿತಾ ಇದೆ, ದನ ಕಾಯಿ ಬಂದ್ರೆ ನಾವು ತಪ್ಪಿಸ್ಕೊಂಡು ಓಡೋಗ್ಬೇಕಲ್ಲಿ, ಯಾಕಂದ್ರೆ ನೋಡ್ಬಿಟ್ರೆ ಅವ್ರು ಹೇಳ್ಬಿಡ್ತಾರೆ. ಕೊನೆಗೆ ಮೂರನೇ ದಿನ ಬೆಳೆ ಬೆಳಗ್ಗೆನೆ ಬೈನಾಕಿಲರ್ ನೇತಾಕೊಂಡಿದ್ದೆ ನಾನೇನೆ, ಸ್ನಾನ ಇಲ್ಲ, ಟಾಯ್ಲೆಟ್ಗೆ ಹೋಗಿಲ್ಲ, ಊಟ ಅಂದ್ರೆ ಅದೇ ಒಂದೊಂದು ಹಿಡಿ ಇದು ತಿನ್ನೋದಷ್ಟೇ. ಆಮೇಲೆ ಹಲ್ಲುಜ್ಜಕ್ಕೆ ಅಂತ ನಾನು ಇದು ಮಾಡಿದ್ರೆ ಇವನು ಸಾರ್ ನೀರು ಬಾರಿ ಚಿನ್ನ ಇದ್ದಂಗೆ ಸಾರ್ ಅಂದ್ಬಿಟ್ಟು ಇಷ್ಟಪ್ಪ ಲೋಟ ಇದು ಕುಡಿಯಕ್ ಮಾತ್ರ, ನೀರಿಲ್ಲ ತರ್ಬೇಕು ಅಲ್ಲಿಂದ ತರ್ಬೇಕು ಅವನು ಮನೆಯಿಂದ. ಸರ್ ನಾನು ನೋಟೆಡ್ ಆಗಿ ಓಡಾಡ್ ಕಡೆ ಬೆಟ್ಟ ಉಗ್ಡ ಹತ್ಕೊಂಬಂದ್ರೆ ನಮ್ನ ಹಿಡಿತಾರೆ, ಇಷ್ಟರಲ್ಲಿ ನೀವು ಅಡ್ಜಸ್ಟ್ ಮಾಡ್ಬೇಕು ಅಂತ. ಕೆಳಗಿಳಿದ್ರೆ ಅವನು ನೋಡ್ಬಿಡ್ತಾನೆ, ಕೆಳಗಿಳಿದ್ರೆ ತಿನ್ನು ಕುಂಜಿ ನೋಡ್ಬಿಟ್ರೆ ಬಿಡ್ತಾರೆ ವೀರಪ್ಪನ್ಗೆ ಯಾಕೆ ಬರಲ್ಲ. ಆಮೇಲೆ ಆ ಕಡೆ ತಮಿಳ್ನಾಡು ದಡದಲ್ಲೇ ಅವನ ಮನೆ ಇರೋದು, ಅಲ್ಲಿಗೆ ಬರ್ತಾನೆ, ಅವನ್ನ ಅರೆಸ್ಟ್ ಮಾಡ್ಬೇಕು ಅನ್ನೋದು ಪ್ಲಾನ್ ಇದ್ದದ್ದು. ಸರಿ ಎರಡನೇ ದಿನದಿಂದ ಏನಿಲ್ಲ, ಮೂರು ಅರ್ಲಿ ಮಾರ್ನಿಂಗ್ ಅರ್ಲಿ ಅಂದ್ರೆ ಒಂದು 6-7 ಗಂಟೆ ದೂರಲ್ಲಿ ನೋಡಿದ್ರೆ ಒಬ್ಳು ಹೆಂಗಸು ದೊಡ್ಡ ಪಾತ್ರೆ ಒಂದು 8 ಜನ ಇಷ್ಟಿಷ್ಟುದ್ದ ಕತ್ತಿಗಳು, ಯಾರು ಏನು ಕತ್ತಿಗಳು ಯಾಕಿದ್ರು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದ. ಆಮೇಲೆ ಒಂದು ಇನ್ಫಾರ್ಮೇಶನ್ ಪ್ರಕಾರ ಅವನ ಅಸಿಸ್ಟೆಂಟ್ಗಳು ದೊಡ್ಡ ದೊಡ್ಡ ಕತ್ತಿ ಇಟ್ಟಿರ್ತಾರೆ ಅನ್ನೋದು ಗೊತ್ತಾಯ್ತು. ಇದು ವೀರಪ್ಪ ಅಂತ. ಆಮೇಲೆ ಈ ಹೆಂಗಸು ಪ್ಲಸ್ ಇಲ್ಲಿ 8 ಜನ ಕತ್ತಿ, ಇದು ಹೆಂಗಿದು ಹೆಂಗಸ ಜಾತಿಗೆ ಇವ್ರ ಜೊತೆ ನಮ್ಗೆ ಅರ್ಥ ಆಗ್ತಿಲ್ಲ. ಇನ್ನು ನಾವು ಇದರಲ್ಲಿ ಎನ್ಕ್ವೈರಿಗೆ ಆಗ್ತಾ ಇಲ್ವಲ್ಲ. ಮನೆಗೆ ಬಂದ್ರು, ಸೀದಾ ಬಂದ್ಬಿಟ್ಟಿದೆ, ಮರಳಲ್ಲಿ ಹಾಕಿ ಕತ್ತಿಗಳನ್ನೆಲ್ಲ ತೊಳೆದ್ರು. ಅವ್ನು ಎತ್ಬಿಟ್ಟು ಹಿಂಗೆ ಆಡಿಸ್ತಾ ಇದ್ರೆ ಪಳಕ್ ಪಳಕ್ ಅಂತ ಅಲ್ಲಿ ಬೆಟ್ಟ ಕೊಡೆ ಇಷ್ಟತ್ರ ಬೆಟ್ಟ ಅದು, ಈ ಬೆಟ್ಟ ತರ ಇದು ಅಲ್ಲಿ ಕೂತಿದ್ವು ನಾವು ಮೇಲೆ. ಇದು ಕತ್ರಿ ಮಲೆ, ಇದು ಇದು ಆಕ್ಚುಲಿ ವೀರಪ್ಪನ್ ಯಂತ್ರ ತಂತ್ರ ಮಾಡಿಸ್ಕೊಂಡು ಇದು ಮಾಡೋದು. ಇಲ್ಲಿ ಒಬ್ಬ ಮುನಿ ಇದಾನಂತೆ ಇದ್ರ ಮೇಲೆ, ಇಲ್ಲೊಂದು ಊರು ಇದೆ ಬೆಟ್ಟದ ಮೇಲೆ ಊರಿದೆ, ಅಲ್ಲಿ ಒಬ್ಬ ಮುನಿ ಇದಾನಂತೆ. ಅವನು ಆಕ್ಚುಲಿ ಅದೇ ಇವನಿಗೆ ಯಂತ್ರ ಮಾಡಿಸ್ಕೊಟ್ಟದ್ದು. ನಾನು 7-3 ಸರಿ ಅವ್ರನ್ನ ಒಬ್ಬೊಬ್ಬರು ಅರೆಸ್ಟ್ ಮಾಡಿದಾಗೆಲ್ಲ ನಮ್ದೆಲ್ಲ ಅಂದ್ರೆ ವರ್ಕೌಟ್ ಎಲ್ಲ ಮಾಡಿ ಎಲ್ಲ ಆದ್ಮೇಲೆ ಅವನ ಹತ್ರ ಕತೆ ಕೇಳೋದು. ಬೆಳಗ್ಗೆವರೆಗೂ ನಾನ್ ಸ್ಟಾಪ್ ನಿದ್ದೆನೆ ಮಾಡ್ತಿರ್ಲಿಲ್ಲ. ನಾನು ಏನೇನ್ ನಡೀತು, ನೀನ್ ಎಷ್ಟೊದು, ಯಾವಾಗ ಗ್ಯಾಂಗ್ ಸೇರಿದೆ, ಊಟ ತಿಂಡಿ ಹೆಂಗೆ, ಶಿಕಾರಿ ಎಷ್ಟು ದಿನಕ್ಕೆ ಒಂದ್ ದಿನ ಊಟ ಸಿಕ್ತಿತ್ತ, ಅನ್ನ ಮಾಡ್ತಿದ್ರ, ಏನ್ ತಿಂಡಿ ತಿಂತಿದ್ರಿ, ತಿಂಡಿ ತಿನ್ಬೇಕಾದ್ರೆ ಹೆಂಗೆ, ಅದೆಲ್ಲ ಸ್ಟೋರಿ ಕೇಳ್ತಾ ಹೋಗ್ತಿದೆ. ಅವನೊಬ್ಬ ಹೇಳ್ದ, ನೀನ್ ಹೆಂಗೆ ಗುರಿ ಕಟ್ ಹೊಡಿ ಸರ್, ನೀನು ಅವ್ನು ಬೀಳಲ್ಲ ಸರ್, ಅವನು ಹೊಡೆದ್ರೆ ನೀನ್ ಬೀಳ್ತದೆ ಸರ್. ಏಯ್ ಅದ್ ಹೆಂಗ್ಲ, ಅದು ರೈಫಲ್ ಅಂದ್ರೆ ಎಲ್ಲ ಒಂದೇ ಅಲ್ವಾ ಅಂದ ಸರ್. ಅವನ ಹತ್ರ ಇದೆ ಸರ್ ಒಂದು ತಾಯ್ತಾ ಅಲ್ಲಿ ಇಂತ ಕತ್ರಿ ಬೆಟ್ಟದಲ್ಲಿ ಮಾಡಿಸ್ಕೊಂಬಂದವನೆ ಅಲ್ಲಿ ಮೇಲೆ ಮೇಲೆ ಆದ್ರೆ ಇಲ್ಲಿ ಇಲ್ಲಿ ತೋಳಲ್ಲಿ ಹಾಕೊಂಡಿರ್ತಾನೆ. ಅದು ಏನ್ ಮಾಡ್ತದೆ, ನೀವು ಒಡೆ ಬುಲೆಟ್ ಹಿಂಗ್ ದಾಟಿ ಹಿಂಗ್ ತಿರ್ಕೊಂಡು ಹೋಗ್ಬಿಡ್ತದೆ ಅಂದ. ಯಾರಿಗೆ ಹೇಳ್ತೀಯಲ್ಲ ಇಲ್ಲ ಸ್ವಾಮಿ ಅದು ನಡೆದಿದೆ ಅಂದ. ಇನ್ನೇನ್ ಅದು ತಾಯ್ತಿ ಇನ್ನೇನ್ ನಡೀತದೆ ಅಂತ ಸ್ವಾಮಿ ಹಿಂಗೆ ಕೂತಿರ್ತೀವಿ ಊಟ ಮಾಡ್ತಾ ಇದ್ದಂಗೆ ಹೇಳಿ ಅಂದ್ರೆ ಎಂದ್ರೆ ಅಂತ ಅಂದ್ಬಿಟ್ಟು ಎದ್ದಾಳಿಸ್ತಾನೆ. ಎಳಿಸ್ಬಿಟ್ಟು ಊಟ ಎಲ್ಲ ಏನ ಎಲ್ಲೆಲ್ಲೋ ಇನ್ನೆಲ್ಲ ಕಟ್ಕೊಂಡು ಮಾಡ್ತಾ ಇರ್ತಾರಲ್ಲ ಎಲ್ಲ ಎತ್ಕೊಂಡು ಹೊರಡಿ ಅಂತ, ನಡೀರಿ ನಡೀರಿ ಅಂತ 1-2 ಕಿಲೋಮೀಟರ್ ದೂರ ನಡ್ಸ್ಕೊಂಡು ಹೋಗ್ಬಿಡ್ತಾನೆ. ನಡ್ಸ್ಕೊಂಡೋಗಿ ಇಲ್ಲಿ ಮಾಡಿ ಅಲ್ಲಿ ಅವ್ರಿಗೆ ಅದು ನುಡಿತದಂತೆ.
ತಮಾಷೆ ಏನಂತಂದ್ರೆ ನಾವು ಹತ್ತತ್ತಿರಕ್ಕೆ ಹೋಗ್ಬಿಟ್ಟಿದೀವಿ ಅಲ್ಲಿ ಬೆಂಕಿ ಉರಿತಾ ಇರೋದು ಬಿಸಿ ಅಂದ್ರೆ ಇದು ಅವನು ಎಂತ ಪ್ಲಾನ್ ಮಾಡ್ತಿದ್ದ ಅಂದ್ರೆ ಕಲ್ಲನ್ನ ಮಸಿ ಆಗ್ಬಿಡುತ್ತಲ್ಲ ಬೇಯಿಸ್ ಮೇಲೆ ಅದನ್ನ ಉಲ್ಟಾ ಮಾಡಿ ಇಟ್ಬಿಡೋದು ಕಲ್ಲನ್ನ ಮಸಿ ಕಾಣಿಸ್ಬಾರ್ದು ಅಡುಗೆ ಮಾಡಿರೋದು ಇದು ಗೊತ್ತಾಗುತ್ತೆ ಆ ತರ ಎಲ್ಲ ಮಾಡಿ ಆಮೇಲೆ ಒಂದು ಇದನ್ನ ಬರಲು ಅದು ಕಿತ್ಕೊಂಡ್ಬಿಟ್ಟು ಸ್ವಲ್ಪ ಎಲ್ಲಾಡ್ಬಿಟ್ರೆ ಆ ಟ್ರೇಸಸ್ ಇದು ಎಲ್ಲ ಮುಚ್ಚೋಗ್ಬಿಡ್ತು ಕಾಣಿಸಲ್ಲ ಆ ತರ ತಾವು ಬರೋದನ್ನ ಅವ್ರಿಗೆ ಗೊತ್ತಾಗಿತ್ತು ಸರ್ ನೀವ್ ಅಲ್ಲಿ ಬಂದಿದ್ರಂತೆ ನೀವು ನಿಮ್ ಬೆಟಾಲಿಯನ್ ಅಲ್ಲ 7 ಕಿಲೋಮೀಟರ್ ದೂರ ನಡ್ಕೊಂಡು ಅಲ್ಲಿ ಊಟ ಮಾಡ್ಕೊಂಡು ಅಲ್ಲಿಂದ ದಾಟದು ನೀವ್ ಬಂದಿರೋದು ನಮ್ಗೆ ಗೊತ್ತಾಯ್ತು ಆಮೇಲೆ ಅವತ್ತು ನಿಮ್ಗೆ ಇಲ್ಲಿ ನೀವು ಏನ್ ಇಲ್ಲಿ ಜಾಗದಲ್ಲಿ ಕುತ್ಕೊಂಡಿದ್ರೆ 3ನೇ ದಿನ ಬಂದ್ರು ಈ ಮನೆಗೆ ಬಂದ್ರು ಅಲ್ಲಿ ತೆಪ್ಪ ಹೋಯ್ತು ಆ ಕಡೆಯಿಂದ ಕರ್ನಾಟಕ ಸೈಡ್ ಇಂದ ಬಂದದವರು ಒಬ್ಬ ಹೆಂಗ್ಸರು 8 ಜನ ಕತ್ತಿ ಜೊತೆ ಕರ್ನಾಟಕ ಬಾರ್ಡರ್ ಕಡೆಯಿಂದ ಅವ್ರು ಬಂದದ್ರು ಇಲ್ಲಿ ತೆಪ್ಪ ಹೋಗಿ ಅವ್ರನ್ನ ಪಿಕಪ್ ಮಾಡಿ ಕರ್ಕೊಂಬಂತು ಆ ಹೆಂಗ್ಸರ್ನು 8 ಜನ ಆಮೇಲೆ ಇವ್ರನ್ನ ಎದ್ದೇಳಿಸ್ದೆ ನಾನು ಗೋಪಾಲ್ ಕೃಷ್ಣ ಇವನನ್ನು ಹುಗ್ಬಿಡ ನಾನು ಎಲ್ಲಿ ನುಗ್ತಿರು ವೀರಪ್ಪ ಇಲ್ಲ ಅಲ್ಲಿ ಅಂತ ಗೋಪಾಲ್ ಕೃಷ್ಣ ಇಲ್ಲ ಇಲ್ಲ ಅವನು ಸರ್ಕಲ್ ಇನ್ಸ್ಪೆಕ್ಟರ್ ತಮಿಳ್ನಾಡು ಒಳ್ಳೆ ಬ್ರಿಲಿಯಂಟ್ ಇನ್ಸ್ಪೆಕ್ಟರ್ ಆಮೇಲಿಂದ ನುಗ್ಬಿಡಣ ಅಂತ ನುಗ್ಗ ಅದನ್ನೇ ಇಲ್ಲಿ ವೀರಪ್ಪನೇ ಇಲ್ಲ ಅಲ್ಲಿ ಈಗ ಏನಂತಂದ್ರೆ ಈ ಊಟ ಹೋಗ್ತದೆ ಈಗ ಅದು ವೀರಪ್ಪನ ಹೋಗೋದು ಏನ್ ಮಾಡೋಣ ಈಗ ಅಣ್ಣ ಏನು ಮಾಡಕ್ ಆಗಲ್ಲ ಯಾಕೆ ಯಾಕೆ ಅಂತಂದ್ರೆ ನಾವ್ ಇಲ್ಲಿ ಕೆಳಗಿಳಿಬೇಕು ಈ ದೋಣಿ ರಾಫ್ಟ್ ಓಡಿಸೋನೆ ಚಿನ್ನದ ತಂಬಿ ಅವನ್ನೂ ಹಿಡಿಬೇಕು ನಾವು ಅವನ್ ತೆಪ್ಪದಲ್ಲೇ ದಾಟಬೇಕು ಅವನ್ ಪಕ್ಕ ಅಕ್ಕ ಪಕ್ಕ ಜನಗಳಿದಾರೆ ಅಲ್ಲಿ ಅವ್ರು ಯಾರು ಓಡ್ಕೊಂಡು ಹೋಗಿ ವೀರಪ್ಪನ ಸುದ್ದಿ ಕೊಟ್ರೆ ಅವನು ಅಲರ್ಟ್ ಆಗ್ತಾನೆ ನಾವು ಇವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ತು ಅಂತಂದ್ರೆ ಅವನು ಮೊದಲೇ ಅಲರ್ಟ್ ಆಗಿರ್ತಾನೆ ಸುದ್ದಿ ಹೋಗಿರ್ತದೆ ಕಾಡಿನ ದಾರಿ ನಮ್ಗೆ ಈ ಕಾಲ್ದಾರಿಗಳು ನಮ್ಗೆ ಗೊತ್ತಿರಲ್ಲ ಇದ್ರ ಮಧ್ಯೆ ಅವನು ಯಾವಾಗ್ಲೂ ಯಾರ್ದಾರು ಊಟಕ್ಕೆ ಕಳಿಸಿದ ಮೇಲೆ ಏನಾದ್ರು ತರಕ್ಕೆ ಪರ್ಚೇಸಿಗೆ ತಳಿಸಿದ ಮೇಲೆ ಅವನ್ ಎಲ್ಲಿ ಬಿಟ್ಟು ಅದು ಕಳಿಸಿರ್ತಾನ ಆ ಸ್ಪಾಟ್ ಇಂದ ಮುಂದಕ್ಕೆ ಹೋಗ್ತಾನೆ ಇಲ್ಲ ಹಿಂದಕ್ಕೆ ಹೋಗ್ತಾನೆ ಶಿಫ್ಟ್ ಆಗ್ತಾನೆ ಯಾಕಂದ್ರೆ ಈಗ ನಾವು ಅವ್ನ ಇಟ್ಕೊಂಡ್ಬಿಡ್ತೀವಿ ಯಾರು ಬಂದಿರ್ತಾನೆ ರೇಷನ್ ತಗೊಂಡೋಗಿ ಬಂದ್ಯಾ ಅಂದ್ಬಿಟ್ಟು ರಿಪೇರಿ ಮಾಡಿ ಜಾಗ ಕರ್ಕೊಂಡಿ ಸರ್ ಅವ್ನ ಅಲ್ಲ ನಮ್ಮ ಏಟಿಗೆ ಅವನು ಒಪ್ಕೊತಾನೆ ಬನ್ನಿ ಅಂತ ಆಕ್ಚುಲಿ ಅವನಿಗೂ ಗೊತ್ತಿರಲ್ಲ ಜಾಗ ಬದಲಾಗಿರ್ತದೆ ಈಗ ಗೇಟ್ ಹತ್ರ ಕಾಯ್ತಾರ ಸ್ವಾಮಿ ಎಲ್ಲ ಅಲ್ಲೇ ಸ್ವಾಮಿ ಅಂತ ನಾವೇನ್ ಮಾಡ್ತೀವಿ ಗನ್ಗಳೆಲ್ಲ ಕೆಳಗೆ ಹಿಂಗ ಅಲ್ಲಾಡಿಸ್ಕೊಂಡು ಇನ್ನು ಗೇಟ್ ಹತ್ರ ಇದೆಯಲ್ಲ ಅನ್ಬಿಟ್ಟು ಎಲ್ಲ ರಿಲ್ಯಾಕ್ಸ್ ಆಗಿ ಆರಾಮ ದಿಢೀರ್ ದಿಢೀರ್ ಅಂತ 4-5 ಬುಲೆಟ್ ಇಲ್ಲಿ ಬೀಳ್ತದೆ ಆಗ ನಮ್ಗೆ ಗೊತ್ತಾಗ್ತದೆ ಇಲ್ಲಿ ಬಂದಿದ್ದೇನೆ ಆ ವಿಚಾರದಲ್ಲಿ ಮಾತ್ರ ಹುಷಾರಾಗಿದ್ದೆ ನಾನು ಅಲ್ಲಿಂದನೂ ಮೊದಲೇ ಅಲರ್ಟ್ ಮಾಡಿ ಇವನು ದಿನೇಶ್ ಗೋದನೇ ಹೇಳ್ತಿದ್ದೆ ಎಸ್ ಬೆಂಡ್ ಅಲ್ಲಿ ಜೀಪ್ ನ ಅವಾರ್ಡ್ ಮಾಡಿ ನನ್ನ ಜೊತೆ ಭಾರಿ ಕ್ಲೋಸ್ ಆಗಿದ್ದು ಏನಪ್ಪ ಇದು ಏನು ಅಂತ ಪಾಳೆಗಾರ ಅವನು ಬ್ಯಾಕ್ ಅಟ್ಯಾಕ್ ಅಷ್ಟೇ ಅದು ಅವನು ಗೆರಿಲ್ ಅಟ್ಯಾಕ್ಗಳು ಇನ್ನೇನು ಅವನು ಪಾಳೆಗಾರತನ ಏನಿಲ್ಲ ಅಲ್ಲಿ ಆ ಗಣ್ಣೊಂದು ಮಾತಾಡ್ತದೆ ಅವನ ಹತ್ರ ಕೈಗೆ ರಾಜ ತುಪ್ಪಾಯಿ ಕೈಲಿ ಇರ್ಬೇಕಾದ್ರೆ 4 ಜನ ಹತ್ರ ಗಣ್ಣಿದ್ರೆ ಅದು ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನಾವು ಅವ್ರು ಕಾಯ್ತಾ ಇರ್ತಾರೆ ನಾವು ನಡ್ಕೊಂಡು ಹೋಗ್ತಿರ್ತೀವಿ ಆಮೇಲೆ ನಾವು ನಡೀತಾ ಹೋದ್ರೆ ಗಾಳಿ ಸದ್ದು ನಮ್ ಕಿವಿಯೊಳಗೆ ಹೋಗ್ತಾ ಇರ್ತದೆ ಬರ್ರ ಅಂತ ಇನ್ನೇನೇ ಸದ್ದುಗಳು ನಮ್ ಕೇಳಲ್ಲ ಫುಲ್ ಸ್ಪೀಡ್ ಅಲ್ಲಿ ನಡೀತಾರೆ ಗಾಳಿ ಸೌಂಡ್ ಕೇಳಿಸ್ಕೊಂಡಿರ್ತಾರೆ ಅಂತ ಇರ್ತದೆ ಕೂತಿರೋರ್ಗೆ ಈ ಸೌಂಡ್ ನಮ್ಮ ಹೆಜ್ಜೆ ಸೌಂಡ್ ಮಾತ್ರ ಕ್ಲೀನ್ ಆಗಿ ಕೇಳಿಸ್ತದೆ ಅವರು ಇನ್ನೊಂದೇನಂತಂದ್ರೆ ಕೂತಿರೋದ ಹೈಟ್ ಅಲ್ಲಿ ಯಾವಾಗ್ಲೂ ಹೈಟ್ ಯಾವಾಗ್ಲೂ ಲೆವೆಲ್ ಗ್ರೌಂಡ್ ಅಲ್ಲಿ ಹಳ್ಳದಲ್ಲಿ ಅವ್ರು ಸಿಗಲ್ಲ ಹಾಲ್ಟು ಮಾಡವ ಯಾಕೆಂದ್ರೆ ರೆಡಿ ಟಾರ್ಗೆಟ್ ಅದು ನಾವು ಹೈಟ್ ಇಂದ ಹೊಡಿಬೋದು ಅಲ್ಲಿ ಹೊಡೆದ್ರೆ ಇದು ಇದು ನಮ್ಮ ಇದರಲ್ಲಿ ಒಬ್ಬ ಇವನ್ ಸತ್ನಲ್ಲ ಕೂರ್ಗಿ ಅರಬ್ಗೆರೆ ಇದರಲ್ಲಿ ಚಗಡಿ ಫಾರೆಸ್ಟ್ ಅಲ್ಲಿ ಆ ನಾಯಿಗಳನ್ನ ತರ ಕೇಳಿದ್ದೆ ನಾನು ಪೊನ್ನಪ್ಪ ಎಸ್ ಪೊನ್ನಪ್ಪ ಆಕ್ಚುಲಿ ಅವತ್ತು ಇಲ್ಲಿ ಶೇಖ್ ಇವನು ಅಂತದವನು ಒಡಕಲ್ಲ ದೊರಸ್ವಾಮಿ ಪ್ಲಸ್ ಜೊತೆ ಇಟ್ಕೊಂಡು ಕರ್ಕೊಂಡೋಗ್ರು ಹೋಗ್ತಿರ್ಬೇಕಾದ್ರೆ ಇಲ್ಲಿ ಈ ನಾಯಿಗಳನ್ನ ಅವತ್ತು ತಗೊಂಡೋಗಿದ್ದಾರೆ ಸರ್ ಡಾಕ್ಟರ್ ಸ್ಕ್ವಾಡ್ ಕರೆಸಿ ಅಂದ ಏ ನಿನ್ಗೇನು ಬುದ್ಧಿಗಿದ್ದಿಲ್ವಾ ಅದು ಇಲ್ಲೇ ಮಾಡ್ತಾರೆ ಕಾಡಲ್ಲಿ ಕಾಡಲ್ಲೇ ಸರ್ ಅನ್ಡಿಸ್ಟರ್ಬ್ಡ್ ಏರ್ ಇರೋದು ಯಾವುದೇ ಬಾಡಿ ಸೆಂಟ್ಗಳು ಟ್ರಾವೆಲ್ ಆಗಲ್ಲ ಈ ಟ್ರ್ಯಾಕ್ ಅಲ್ಲಿ ಹೋದ್ರೆ ಟ್ರ್ಯಾಕ್ ಅಲ್ಲಿ ಅಂಡಿಸ್ತಾರೆ ಇದೇ ಸಿಟಿಲಾದ್ರೆ 108 ವೆಹಿಕಲ್ ಅದು ಇದು ಸೆಂಟ್ಗಳು ಎಲ್ಲಾ ತರದ್ದು ಮಿಕ್ಸಪ್ ಆಗಿ ಟ್ರೇಸ್ ಔಟ್ ಮಾಡೋದು ಕಷ್ಟ ಆಗ್ತದೆ ಈ ಒಂದು ಬಾಡಿ ಸ್ಮೆಲ್ ಇದು ಸಿಕ್ತು ಅಂದ್ರೆ ಟ್ರ್ಯಾಕ್ ಹಿಡಿತದೆ ಅಂತ ನೋಡೋಣ ಅಂತ ಅನ್ಬಿಟ್ಟು ತರಿಸ್ಬಿಟ್ರು ಸಜೆಷನ್ ಕೊಟ್ಟಿದ್ದು ನೀವೇ ಕೊಟ್ಟಿದ್ದು ಅಷ್ಟೇ ಅಂದ್ರೆ ಚಂಗಡಿ ಫಾರೆಸ್ಟ್ ಹೋಗುವತ್ತಿಗೆ ಶಂಕರ್ ಬಿದ್ರಿ ಅವರು ಬಾಬ ಹೋಗ್ಲಿಲ್ಲ ಅಶೋಕ್ ಕುಮಾರ್ ಆಕ್ಚುಲಿ ನಮ್ದೇ ಇನ್ಫಾರ್ಮೇಶನ್ ಅದು ರಂಗಶೆಟ್ಟಿ ಮುಚ್ಚುವಾಗಿ ಲಕ್ಕಿ ಗುಡ್ಡದು ಹಳ್ಳ ಅಂತ ಅನ್ಬಿಟ್ಟು ನಾನೇ ತಗೊಂಡು ಇನ್ನು ಚೀಟಿ ನನ್ನ ಹತ್ರ ಡಿಸ್ಟರ್ಬ್ ಆಗಿಲ್ಲ ಇದು ಆಪರೇಷನ್ ಮುಗಿಸ್ರು ಅಲ್ಲಿ ಪೊನ್ನಪ್ಪನ ಸತ್ತದ ಅದ್ಯಾವ ತರ ಅಂತಂದ್ರೆ ಇವರು ಹಿಡ್ಕೊಂಡಿದ್ರು ಯಾರೋ ಬಿದ್ರಿ ಸಾಹೇಬರು ನಾಯಿಗಳನ್ನ ಹಿಡಿದಿದ್ರು ಆಗ ಫಸ್ಟ್ ಅಲ್ಲಿ ಅಲ್ಲಿ ಒಂದು ಟವಲ್ ಚಪ್ಪಲಿ ಸಿಕ್ಬಿಡ್ತು ಹಿಡಿದ್ಬಿಡ್ತು ಸೆಟ್ ನಾಯಿ ಎಳೆಯಕ್ ಶುರು ಮಾಡ್ಬಿಡ್ತು ವಾಸನೆ ಸಿಕ್ಬಿಡ್ತು ಅಂದ್ರೆ ಹಿಡಿಯಕ್ಕಾಗಲ್ಲ ನಾಯಿಗಳನ್ನ ಅದು ನುಗ್ತದೆ ಇಷ್ಟತ್ರ ಇದೆ ನುಗ್ಕೊಂಡು ಹೋಗ್ಬಿಡ್ತದೆ ನುಗ್ತದೆ ಇವ್ರು ನುಗ್ಬೇಕಲ್ಲ ಆಮೇಲೆ ಎಳೆಯಕ್ ಶುರು ಮಾಡ್ತು ಪೊನ್ನಪ್ಪ ತಗೊಳ ಅಂತ ಅನ್ಬಿಟ್ಟು ಕೊಟ್ರು ಅದು ಅವ್ರು ಮಾಡಿದ್ದು ಒಂದು ಇದು ಬಚಾವ್ ಆಗಿದ್ದಲ್ಲಿ ನಸೀಬದು ಇವ್ರು ತಗಪ್ಪ ಅಂದ್ಕೊಟ್ಬಿಟ್ರು ಅದಾಗಿ 2-3 ಹೆಜ್ಜೆ ಒಂದ್ ಪದೇ ದಾಟಿರೋದು ಅಷ್ಟೇ
ಅವ್ರು ಕೂತಿದ್ರೆ ನಾಯಿಗಳು ಸೆಂಟ್ ಹಿಡಿತಾ ಇರೋದು, ಡ್ರಾಗ್ ಮಾಡ್ತಿರೋದು ಅಲ್ಲಿ ಕಾಣಿಸ್ಬಿಡ್ತಾವ ಅವ್ರಿಗೆ, ಇನ್ನು ಇಲ್ಲಿ ಬಂದೇ ಬರ್ತವೆ ಅನ್ನೋದು ಗೊತ್ತಾಗೋದು. ಅಲ್ಲಿಂದನೇ ಮೀಟ್ ಇತ್ತು. ಅದ್ ಹೇಗೆ ನೀವು ನಾಯಿಗಳು ಅವರು ಗೊತ್ತಾಗುತ್ತೆ ಅವ್ರಿಗೆ ಅಂತೀರಾ? ಬೇಗ ಕೂತ್ಕೊಂಡು ನೋಡ್ತಾ ಇರ್ತಾರಲ್ಲ ಗುಡ್ಡದಲ್ಲಿ ಅವ್ನು, ಈಗ ನಮಗ್ ಕಾಣಲ್ಲ ಅವರು. ಅವ್ರು ಒಂದು ಆಂಬುಷ್ ತಗೊಂಡು ಒಂದು ಪೊದೆಯಲ್ಲಿ ಬಂಡೆ ಮೇಲೆ ಕೂತಿರ್ತಾರೆ, ನಮಗ್ ಬರೀ ಪೊದೆ ಕಾಣ್ತದೆ, ಅವ್ರು ಕಾಣಲ್ಲ. ನಮಗ್ ಬಾಟಮ್ ಇರ್ತಲ್ಲ, ಓಪನ್ ಇದು ನಮ್ದು, ಹೌದು ಲೆವೆಲ್ ಗ್ರೌಂಡ್, ಕ್ಲೀನ್ ಆಗಿ ಕಾಣಿಸ್ತೀವಿ. ಆಮೇಲೆ ಅಲ್ಲಿಂದನೇ ಇವರು ನೀರಿಂಗ್ ಆಗ್ತಾ ಹೋದ್ಬೇಕಾದ್ರೆ ಬಿತ್ತು, ಇವ್ರಿಗೆ ಬಿದ್ದ ತಕ್ಷಣ ನಾಯಿಗಳು ಕಿಚ್ಕೊಂಡು ಹೊಡೆದು ಅರಸು ಅಂತ ವೈರ್ಲೆಸ್ ಆಪರೇಟರ್ ಅವ್ರದ್ದು ಒಂದು ಇದಿತ್ತು, ಏನದು ವೈರ್ಲೆಸ್ ಸೆಟ್ ಬಿಲ್ದಲ್ಲಿ ಹಾಕಿದ್ರು, ಅವ್ರೊಂದ್ ಕಡೆ ಪಲ್ಟಿ ಹೊಡೆದ್ರು, ಇವರೊಂದ್ ಕಡೆ ಪಲ್ಟಿ ಹೊಡೆದ್ರು, ದಿಕ್ಕು ದಶೆಯಿಂದ ಫೈರ್ ಮಾಡಿದ್ರು. ಎಲ್ಲಿಗೆ ಅಲ್ಲಿ ಎಲ್ಲಿ ಒಂದು ರೀಚ್ ಆಗಲ್ಲ, ಯಾಕಂದ್ರೆ ಅಲ್ಲಿ ಬೆಳಗ್ಗಿನ ಸಮಯ ಬೇರೆ. ಒಂದು ಅಲ್ಲಿಂದ ಅದೇ ಅವ್ನ್ ಸತ್ತ ಒಂದು ಇದಾಯ್ತು, ಮುಗೀತು, ಎಲ್ಲ ಗೊತ್ತಾಯ್ತು ನನಗೆ. ಅವ್ರು ಬಂದೆ, ಏ ಏನ ನೀನ್ ಒಂದು ಇನ್ಫಾರ್ಮೇಶನ್ ಇದ್ಯಾವ ಸರ್ ಇದು ಇನ್ಫಾರ್ಮೇಶನ್ ಕೊಟ್ಟದ್ದು? ಈ ಲಕ್ಕಿ ಗುಡ್ಡದ್ದು ರಂಗಶೆಟ್ಟಿ ಇನ್ಫಾರ್ಮೇಶನ್ ನಾನೇ ಕೊಟ್ಟಿದ್ದು. ಯಾವ ನೀನೇ ಕೊಟ್ಟೆ? ನನಗೆ ಬೇರೆ ಅಲ್ಲಿಂದನೇ ಅಶೋಕ್ ಕುಮಾರ್ ನಾನೇ ಕೊಟ್ಟಿದ್ದು ಸರ್. ಅದು ಮೀಟಿಂಗ್ ನಡೀತಿರ್ಬೇಕಾದ್ರೆ ಬಂದಿದ್ದೀನಿ, ಮೊದಲೇ ಎಂಟರ್ ಆಗಿದ್ದೀನಿ. ನನ್ಗೆ ಮೀಟಿಂಗ್ ನಡೀತಿರ್ಬೇಕಾದ್ರೆ ಯಾರು ಏನದು ಸ್ಟಾಪ್ ಮಾಡೋಂಗಿಲ್ಲ, ಮಾಡ್ತಾ ಇರ್ಲಿಲ್ಲ. ಒಳಗೆ ಚೆಕ್ ಅಂತ ಎಂಥದೇ ಸೀರಿಯಸ್ ಮೀಟಿಂಗ್ ಅಲ್ಲಿ ಕರೆಸ್ಬಿಡೋರು. ಏನದು ಅದಕ್ಕೆ ನೀವು ಕರೆಸ್ಬಿಟ್ಟು ಕೇಳಿದ್ರಿ, ಸರಿ ಸರಿ, ಏನು ಹೆಂಗೆ ಆಧಾರ ನಿನಗೆ? ಚೀಟಿ ಇತ್ತ ಸರ್, ಚೀಟಿನೇ ತೋರಿಸಿದ್ದೀನಿ ನಾನು, ಬರ್ಕೊಂಡಿದ್ದೆ ಅವನು ಕೊಡೋ ಇನ್ಫಾರ್ಮೇಶನ್, ಲಕ್ಕಿ ಗುಡ್ಡದ ಹಳ್ಳ ಇದು ಅವ್ನು ಹೇಳಿದ ಏರಿಯಾ, ಅಷ್ಟು ಲೊಕೇಶನ್ ಸುತ್ತ ಇದ್ದಾರೆ ಅಂತ ಅದನ್ನ ಹೇಳಿದ್ದೆ ನಾನು. ನಾನು ರಂಗಶೆಟ್ಟಿ ಮೀಟ್ ಮಾಡಕ್ ಹೋಗಿದ್ವು ನಾವು, ಅಲ್ಲಿ ಇನ್ಫಾರ್ಮೇಶನ್ ಬಂತು ನಮಗೆ, ನಮಗ್ ಬಂತು. ರಂಗಶೆಟ್ಟಿ ದೊಡ್ಡಿಯಿಂದ ಅವನು ಬಂದಿಲ್ಲ ನಿಮ್ಮ ಅಲ್ಲಿಗೆ? ಎಲ್ಲಿಗೆ? ಬೆಟ್ಟಕ್ಕೆ ಬಂದಿಲ್ಲ? ಇಲ್ಲ ಇಲ್ಲ, ನಾವೇ ಹೋಗಿದ್ವು. ನಾವೇ ಹೋಗಿ ಈ ತರ ಬರ್ತಾ ಇದಾರ ಸರ್, ಇಲ್ಲ ಫುಡ್ಗೆಲ್ಲ ಇಲ್ಲ ಇಲ್ಲ ಅಕ್ಕ ಪಕ್ಕದಲ್ಲೇ ಇದಾರೆ ಅಂತ ಅವನೇ ಹೇಳ್ದು. ನಾವೇ ನುಗ್ಗಿ ಹೋಗಿದ್ದು, ನಮ್ಗೆ ಇನ್ಫಾರ್ಮೇಶನ್ ಕೊಟ್ಟ ಇಲ್ಲಿಲ್ಲ ಇದಾರೆ ಅಂತ. ಅದನ್ನ ಬಂದು ಸರ್ ಇಲ್ಲಿ ಬೇರೆ ಬೋರ್ಡ್ಸ್ ಎಲ್ಲ ಇಲ್ಲಿ ಪಕ್ಕ ಪಕ್ಕನೇ ಇದೆ ಅಂತೆ, ಅದರಿಂದ ನಾವು ಇದನ್ನ ಕಾನ್ಸಂಟ್ರೇಟ್ ಮಾಡ್ಬೇಕಾಗ್ತದೆ. ಅದಕ್ಕೆ ಇನ್ನೊಬ್ಬರು ಕಳಿಸಿರ್ಬೇಕು ಅವರು, ಮೋಸ್ಟ್ಲಿ ಅದೇ ಏರಿಯಾ ಇನ್ನೊಬ್ರು ಕಳಿಸಿರ್ಬೋದು, ಯಾಕಂದ್ರೆ ಟೆಸ್ಟ್ ವರ್ಕ್ ಮಾಡ್ಬೇಕಲ್ಲ ಅವರು, ಇದೆಯಾ ಕನ್ಫರ್ಮ್ ಮಾಡ್ಕೋಬೇಕು. ಹೋಗಿರ್ಬೋದು ಪಕ್ಕ ಆಗಿದೆ, ನುಗ್ಗುಬಿಟ್ರು, ನುಗ್ಗುಬಿಟ್ಟು ಅದು ಕೆಲಸನೂ ಮುಗಿದೋಯ್ತು. ಆಮೇಲೆ ಇಲ್ಲಿ ನೀನ್ ಕೊಟ್ಟೆ ಇಲ್ಲ ಅಂತಾರೆ. ಆಮೇಲೆ ಚೀಟಿ ಬರ್ದಿದ್ದೆ ಸರ್, ನಿಮ್ಗೆ ತೋರಿಸಿದ್ದೀನಿ ಚೀಟಿ, ನಾನು ಇದೆಯಾ ಚೀಟಿ? ಈಗಲೂ ಇಟ್ಟಿದ್ದೀನಿ, ಅದೆಲ್ಲೂ ಹಾಳಾಗಿಲ್ಲ ಸರ್, ಈಗಲೂ ಇನ್ನೂ ಇದೆ. ಎಷ್ಟು ವರ್ಷ ಆಯ್ತಲ್ಲ ಅದು ಆಪರೇಷನ್, ವಿವಾಪುರ್ ಸತ್ತೇ ಎಷ್ಟು ವರ್ಷ ಆಯ್ತು, ಇನ್ನೂ ಒಂದ್ ಚೀಟಿಗಳನ್ನ ಹಾಳು ಮಾಡಿಲ್ಲ ನಾನು. ಇದೆ ಎಲ್ಲಾ ರೆಕಾರ್ಡು ಕಂಪ್ಲೀಟ್ ಆಗಿಲ್ಲ, ಏನೇನ್ ಕೈ ಹ್ಯಾಂಡ್ ಹಿಡಿದು ಅರ್ಜೆಂಟ್ ಅರ್ಜೆಂಟ್ ಬರ್ಕತ್ತಿದ್ದೆ ಇನ್ಫಾರ್ಮೇಶನ್. ಇವರು ತಿದ್ದಿದ್ದಾರೆ ಕೆಲವು ಕಡೆ, ಶ್ರೀನಿವಾಸ್ ಸಿಎಫ್ ಕೊಡಿಲಿ ಏನದು ಅಂತ. ನಾ ಇದರಲ್ಲಿ ನಿಮ್ಮ ಅಲ್ಲೋಗ್ ಸತ್ನಲ್ಲ ಅವನು, ಯಾರು ಶಕೀಲ್ ಅಹಮದ್ ಕಡೆಯಿಂದ ಆಚಾರಿ, ಗುರುನಾಥ ಗುರುನಾಥ ಆಚಾರಿ, ಇಲ್ಲಿ ಪುರಕಾರ ಚಿನ್ನ ತಂಬಿ ಅನ್ನೋನು, ಅವನ್ನ ಅರೆಸ್ಟ್ ಮಾಡಿ ಅರೆಸ್ಟ್ ಅಂದ್ರೆ ಕೊನೆಗೆ ಸರೆಂಡರ್ ಆಗ್ಬಿಟ್ಟು ನಮ್ಗೆ ಇನ್ಫಾರ್ಮೇಶನ್ ಕೊಡಕ್ ಶುರು ಮಾಡ್ದ. ಆಮೇಲೆ ಅವನಿಗೆ ಇನ್ಫಾರ್ಮೇಶನ್ ಅಂತ ಪಲ್ಲಾಡ ತಿರುಪೂರ್ನಲ್ಲಿ ಆಚಾರಿ ಇದಾನೆ, ವೀರಪ್ಪನ ಗ್ಯಾಂಗ್ ಅಲ್ಲಿ ಇದೆ ಅಂತ. ನಾವು ಜೀಪ್ ತಗೊಂಡು ಹೊರಟ್ಬಿಟ್ಟು ಎಲ್ಲ ಮಫ್ತಿ ಹೋಗ್ಬಿಟ್ಟು ಏನ್ ಪ್ಲಾನ್ ಮಾಡುದು ಅಂದ್ರೆ, ಇವನು ನುಕ್ಕೊಂಡು ಹೋಗ್ಬಿಟ್ಟ ಪಲ್ಲಾಡ ತಿರುಪೂರ್ಗೆ, ಅದೇ ಇವನು ನಮ್ಮ ಹತ್ರಕ್ಕೆ ಬಂದು ಎಲ್ಲ ನಮ್ಮ ಜೀಪಲ್ಲೇ ಕೂತ್ಕೊಂಡು ನಾ ತೋರಿಸ್ತೀನಿ ಬನ್ನಿ ಅಂತ ಆಚಾರಿ. ಅವನು ವೀರಪ್ಪನೇ ಇರ್ತಾನೆ ಅಲ್ಲಿ ಅಂದ್ರೆ ಕರ್ಕೊಂಡು ಹೋದ. ಕೊನೆಗೆ ಇವನಿಗೆ ಏನೇನೋ ಏನ್ ಮಾತಾಡ್ಬೇಕು ಅಂತ ಎಲ್ಲ ಇಲ್ಲಿ ಕಲಿಸ್ತು. ಮನೆ ಹೆಂಗ ಹುಡ್ಕೊಂಡು ಹೋದ, ಅವ್ನು ನೋಡಿದ ತಕ್ಷಣ ಗಾಬರಿ ಆಗ್ಬಿಟ್ಟವನೆ, ಹೆಂಗ್ ಬಂದೆ ನೀನು, ಈ ಅಡ್ರೆಸ್ ಎಲ್ಲಿ ಹುಡುಕದೆ? ಆಚಾರಿ ಗುರುನಾಥ. ಆಮೇಲೆ ಇಲ್ಲ ನನ್ನನ್ನು ಹಿಡ್ಕೊಂಡು ಚಚ್ಚಿ ಆ ಡಿ ಎಫ್ ಅವ್ನ ಯಾವನೋ ಪಾರ, ಇವನು ವಾಸುದೇವಮೂರ್ತಿ ಅನ್ನೋನು ಅಂದ್ರೆ ನಾವ್ ಹೇಳ್ಕೊಡು ಹೊಡಿ. ಅಯ್ಯೋ ನನ್ಗ ಅವತ್ತು ಲಾಸ್ಟ್ ಅಲ್ಲಿ ಮಿಸ್ ಆಗ್ಬಿಡ್ತು ಬುಲೆಟ್, ತಪ್ಪಿಸ್ಕೊಂಡ್ ಬಂದಿದೀನಿ ನಾನು, ಹಿಂದೆ ಎಲ್ಲಾರು ನಾನು ನಿನ್ ಜೊತೆ ಇದ್ಬಿಡ್ತೀನಪ್ಪ, ನಾನು ಇನ್ನೂ ಹೋಗಲ್ಲ ಅಂತ ಅಡ್ಡವುಗಳೆಲ್ಲ ಹೇಳ್ಕೊಟ್ಟಿದ್ದು. ಅದ ಹಂಗೆ ಹೇಳ್ದ ನಿಜಾನ ಇಲ್ಲ ನೀನೇ ಯಾರು ಕರಿಗಿರ್ಕ ಬಂದಿದೆ ಅಣ್ಣ, ಚೆಕ್ ಮಾಡ್ಕೋಬೇಕಾರೆ ಅಂದ್ರು. ಆಯ್ತು ಊಟ ಮಾಡಿದೆ ಅಂದ, ಇಲ್ಲ ಮಾಡಿಲ್ಲ ಅಂದ, ಅದೇನೋ ಒಣಬಾಡ ಕೊರಬಾಡ ಏನೋ ಮಾಡಿದ್ನಂತೆ, ಊಟ ಮಾಡಿದಾನೆ ಅವನು. ಆಮೇಲೆ ಪಿಕ್ಚರ್ ಕರ್ಕಮ್ಮ ಅಂತ ಹೇಳಿದ್ವಿ ನಾವು. ಟಾಕೀಸ್ದಲ್ಲೇ ಟಿಕೆಟ್ ಕೌಂಟರ್ ಹತ್ರ ಒಬ್ಬ, ಅಲ್ಲೊಬ್ಬ ಇಲ್ಲೊಬ್ಬ ಎಲ್ಲ ಗ್ಯಾದರ್ ಆಗಿ ಮಸ್ತು ನಾನು ಲುಂಗಿ ಎಲ್ಲ ಗದ್ದಗಳು ಬಿಟ್ಬಿಟ್ಟಿದ್ವಿ. ಅವಾಗ ಹಿಂಗೇ ನಿಂತ್ಕೊಂಡು ನೋಡ್ತಾ ಇದೀವಿ, ಇವ್ ನೋಡು ಒಬ್ಬನೇ ಬರ್ತಾವಣ್ಣ, ಅರೆ ಇದೇನು ಸರ್ ಇದೆ ಅಂತ ಬಂದು ಬಾ ಇಲ್ಲಿ ಅಂತಾನೆ. ಆಮೇಲೆ ತಿರುಗಿ ಜೀಪ್ ಒಳಗೆ ಹೋಗಿ ಕುತ್ಕೊಂಡು ಖಾಲಿ ಇದ್ರಲ್ಲಿ, ಯಾಕಂದ್ರೆ ಜನ ನೋಡ್ಬಾರ್ದಲ್ಲ ಸರ್ ಈ ಪಿಕ್ಚರ್ ನೋಡಿದಾನಂತೆ. ಅಲ್ಲೆಲ್ಲ ಇನ್ನೊಂದು ಪಿಕ್ಚರ್ ಅದೇ ಇನ್ನೊಂದು 2 ಕಿಲೋಮೀಟರ್ ದೂರ ಆಗ್ತದೆ, ಅಲ್ಲಿಗೆ ಹೋಗವ ರಾತ್ರಿ ಶೋ ಹೋಗ್ಬಿಡುವ ಹೇಳೋಣ ಸರ್ ರಾತ್ರಿ ಶೋ ಅಂತ. ನಮ್ಮಲ್ಲಿ ಮನೆಗೆ ನುಗ್ಗಿ ಇರ್ಬಿಡಲ್ಲ, ಇದಕ್ಕೆ ರಾತ್ರಿ ಶೋ ಅವ್ರು ಕಾಯೋದು ಸರ್. ಆಯ್ತು ಈಗ ಇನ್ನೊಂದು, ಈಗ ಇವನೊಬ್ಬ ಸಾಕಾ ಸರ್ ಅಂದೆ. ಇವನು ನಮ್ಮ ಲೆಕ್ಕ ಏನಂದ್ರೆ ವೀರಪ್ಪ ಗ್ರೂಪೇ ಇಲ್ಲಿದೆ ಅಂತ, ಇಲ್ಲ ವೀರಪ್ಪ ಒಂದು 5-6 ಜನನಾದ್ರೂ ಇರಬೇಕಾಗಿತ್ತು. ಈಗ ಆಚಾರಿ ಒಬ್ಬನೇ ಇದ್ದಾನೆ, ಅವನ ಹೇಳಿದ್ರೆ ಕೇರಳಕ್ಕೆ ಹೋಗಿದ್ದಾನೆ ಅಂತ ಆಚಾರಿ ಹೇಳಿರೋದು. ಒಬ್ಬನ ಇಟ್ಕೊಂಡು ಏನ್ ಮಾಡ ಸರ್, ಇವೊಬ್ಬ ಸಾಕೋದು ಒಬ್ಬನ ಇಟ್ಕೊಂಡ್ಬಿಡ, ಏನಿಲ್ಲ ಮನೆಗೆ ನುಗ್ಗನ. ಈಗ ನೀವು ಹೇಳೋದು ಒಬ್ಬನ ತಗೊಂಡು ಏನ್ ಮಾಡ, ನನ್ ಬೇಕಾಗಿ ವೀರಪ್ಪ ಅನ್ನೋದು. ಮತ್ತೆ ಏನ್ ಮಾಡೋಣ, ಈಗ ಡಿಸ್ಟರ್ಬ್ ಮಾಡಿದ್ರೆ ಈ ಮನೆಗೆ ತಿರುಗಿ ಬರಲ್ಲ ಅವ್ನು, ಯಾವ್ದೇ ಕಾರಣಕ್ಕೂ ಈ ಮನೆಗೆ ಬರಲ್ಲ ಅವನು. ಆಚಾರಿ ಲಿಫ್ಟ್ ಆಯ್ತು, ಆಚಾರಿ ಕತೆ ಮುಗಿತು, ಏನೋ ಆಯ್ತು, ಇವನ್ ಬರಲ್ವಲ್ಲ, ನಮ್ಗೆ ಬೇಕಾಗಿರೋದು ಇವನಲ್ಲ ಅವನು. ಸರಿ ಬೇಡ ಡ್ರಾಪ್ ಅಂತ ಅನ್ಬಿಟ್ಟು ಜೀಪಲ್ಲಿ ಹತ್ಕೊಂಡು ಬರ್ತಾ ಇದ್ವಿ. ಇಲ್ಲಿಗೆ ಬರೋವ್ರಿಗೆ ಹೇಳ್ದ ಸರ್ ನೆಕ್ಸ್ಟ್ ಆಪರೇಷನ್ ನಿಮ್ದೇನೆ, ಚಿನ್ನಪುರಿ ಅಲ್ಲ ಪುಡುಕಾರ, ಈಗಲಿದ್ದಾನೆ ಅವನು. ಅವನು ಹೇಳ್ದ ನಿಮ್ದು ಬಂದ ತಕ್ಷಣ ನಿಮ್ಮ ಮರ್ಡ್ರು ಫಸ್ಟ್ ಇಲ್ಲಿ ನಡೀತದೆ, ನೀವು ಹುಷಾರಾಗಿರ್ಬೇಕು ಸರ್ ಅಂತಂದು. ಇವರು ಡಿ ಎಫ್
ನೋಡಪ್ಪ ಕೇಳಿಸ್ಕೊಂಡೆ ಹುಚ್ಚುಚ್ಚು ನಂಗೆ ಎಲ್ಲೆಲ್ಲ ಸುತ್ತಿಯಲ್ಲ ಒಬ್ಬೊಬ್ಬನೇ ಗನ್ ಹಿಡ್ಕೊಂಡು ಎಲ್ಲ ಎಲ್ಲ ಕಾಲ ಕಟ್ಟಿದೆ ಗೊತ್ತಾಯ್ತಲ್ಲ ಯಾರ ಜೀವಕ್ಕೆ ಯಾರು ಇದು ಕೊಡೋಕ್ಕಾಗಲ್ಲ ಅದರಿಂದ ನಿನ್ನ ಜವಾಬ್ದಾರಿ ನಿನ್ನ ತಲೆ ಒಳಗೆ ಇರಬೇಕು ನೋಡು ಏನ್ ಮಾಡ್ತೀಯ ಗೊತ್ತಾಯ್ತು ಬಿಡಿ ಸರ್ ಅಂತ ಅಲ್ಲಿಂದ ಇನ್ನೂ ಗೊತ್ತಾಗುತ್ತೆ ನನ್ನ ಪ್ಲಾನ್ ನನಗೆ ನೆಕ್ಸ್ಟ್ ಅನ್ನೋದು ಗೊತ್ತಾಗೋದ ತಕ್ಷಣ ನಾನು ಇಲ್ಲಿ ಮನೇನೆ ಬಿಟ್ಬಿಟ್ಟೆ ಮನೆ ನಮ್ಮ ಕ್ವಾರ್ಟರ್ಸೇ ಬಿಟ್ಬಿಟ್ಟೆ ಇಲ್ಲಿ ಇಲ್ಲಿ ನನ್ನ ಕ್ವಾರ್ಟರ್ಸ್ ಹಿಂದ್ಗಡೆ ಬೀಗ ಹಾಕೋದು ಮುಂದ್ಗಡೆ ಡೋರು ಹಂಗೆ ಇರ್ತದೆ ನೋಡಿದ್ರೆ ಯಾರ ಇದಾರೆ ಅನ್ಕೋಬೇಕು ಹಿಂದ್ಗಡೆ ಡೋರ್ ಲಾಕ್ ಮಾಡೋದು ನಾವು ಜನಜಾಗೃತಿ ಮಾಧ್ಯಮಕ್ಕೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಬಂಧು ಬಾಂಧವರಿಗೆಲ್ಲ ಸಬ್ಸ್ಕ್ರೈಬ್ ಆಗಲಿಕ್ಕೆ ತಿಳಿಸಿ.